ಹಲೋ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಎಜುಸುಮಿತ್. ಸೊ ಸಾಕಷ್ಟು ಜನರಿಗೆ ಒಂದು ಡೌಟ್ ಬರ್ತಿದೆ. ಏನು ಡೌಟ್ ಅಂದರೆ, KCET 2023 ಏನಾರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಅದು ಆನ್ಲೈನ್ ಇರುತ್ತೆ ಆರ್ ಆಫ್ಲೈನ್ ಇರುತ್ತೆ ಅಂತ. ಸೊ ಇದರಿಂದ ಸಾಕಷ್ಟು ಜನ ನಮ್ಮ ಕಮೆಂಟ್ ಸೆಷನ್ ಆಗಲಿ, ನಮ್ಮ ವಾಟ್ಸಪ್ಪಲ್ಲಿ ಆಗಲಿ ಸಾಕಷ್ಟು ಮೆಸೇಜ್ ಮಾಡ್ತಿದ್ರು. ಸೊ ಈ ಒಂದು ಡೌಟ್ ರಿಗಾರ್ಡಿಂಗು ಇವತ್ತು ನಾವು ಕ್ಲಾರಿಫಿಕೇಷನ್ ಕೊಡ್ತಿರ್ತೇವೆ ಈ ವಿಡಿಯೋ ಮುಖಾಂತರ. ಸೊ ಯಾರೆಲ್ಲ ಈ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡಿ, ಆ್ಯಂಡ್ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ. ಓಕೆ, ನಿಮ್ಮ ಲೈಕಿಂದ ಸಾಕಷ್ಟು ಜನ ಇನ್ನೂ ಈ ಒಂದು ವಿಡಿಯೋ ರೆಕಮೆಂಡ್ ಆಗುತ್ತೆ, ಅವ್ರಿಗೆ ಕೂಡ ಈ ಒಂದು ವಿಡಿಯೋ ಯೂಸ್ ಆಗ್ತಿರುತ್ತೆ. ಸೊ ಇವಾಗ ನೋಡಿ, ಲಾಸ್ಟ್ ನಾವು ಪ್ರೀವಿಯಸ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ ಆಗಲಿ, ಯಾವ ರೀತಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಡಿಟೇಲ್ಸ್ ಪ್ರೊಸೆಸ್ ಏನಿರುತ್ತೆ, ನಿಮ್ಮ ಕಟ್ ಆಫ್ ಯಾವ ರೀತಿ ಅನಾಲಿಸಿಸ್ ಮಾಡಬೇಕಂತ ವೀಡಿಯೋಸ್ ಮಾಡಿದ್ದೇವೆ ನಮ್ಮ ಚಾನಲಲ್ಲಿ. ಯಾರೆಲ್ಲ ಫಸ್ಟ್ ಟೈಮ್ ಬಂದಿದ್ದೀರಾ, ಅವು ವೀಡಿಯೋ ಇನ್ನೂ ಚೆಕ್ಔಟ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಚೆಕ್ಔಟ್ ಮಾಡ್ಬೋದು. ಅವ್ರ ಲಿಂಕ್ ನಾನು ತೆಳಗಡೆ ಡಿಸ್ಕ್ರಿಪ್ಷನ್ ಕೊಡ್ತೇನೆ, ಆ ವೀಡಿಯೋಸ್ ಕೂಡ ನೀವು ಚೆಕ್ಔಟ್ ಮಾಡ್ಬೋದು. ಇವಾಗ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ನೋಡಿದಾಗ, ಇವಾಗ ಈ ವರ್ಷದಿಂದ ಇನ್ನೂ ಏನು ಡಿಟೇಲ್ಸ್ ಬಂದಿಲ್ಲ, ಬಟ್ ಲಾಸ್ಟ್ ಇಯರ್ ಏನಾಗಿತ್ತಂದರೆ 2022 ಡಾಕ್ಯುಮೆಂಟ್ ವೆರಿಫಿಕೇಷನ್ ಆನ್ಲೈನೂ ಇದ್ದಿದ್ದಿಲ್ಲ, ಆಫ್ಲೈನೂ ಇದ್ದಿದ್ದಿಲ್ಲ. ಇಟ್ ವಾಸ್ ಪಾರ್ಷಿಯಲ್ ಆನ್ಲೈನ್ ಆ್ಯಂಡ್ ಪಾರ್ಷಿಯಲ್ ಆಫ್ಲೈನ್ ಅಂತ ಕೂಡ ಹೇಳ್ಬೋದು. ಅಂದರೆ ಕೆಲವೊಂದು ಡಾಕ್ಯುಮೆಂಟ್ಸು ಆನ್ಲೈನ್ ಅವರಾಗೇ ವೆರಿಫೈ ಮಾಡ್ಕೊಂಡಿದ್ರು, ಕೆ ಇ ಅವರೇ. ಓಕೆ, ಕೆ ಇ ಅವ್ರು ಏನು ಮಾಡಿದರು, ಕೆಲವೊಂದು ಡಾಕ್ಯುಮೆಂಟ್ಸ್ ಲೈಕ್ ನಿಮ್ಮದು ಇವಾಗ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ, ಅವ್ರ ಇನ್ಕಮ್ ಕಾರ್ಡ್ ಸರ್ಟಿಫಿಕೇಟ್ ಇರುತ್ತೆ, ಅವ್ರ ಜಸ್ಟ್ ಕಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ, ಅದರಲ್ಲಿ ಒಂದು ಆರ್ ಡಿ ನಂಬರ್ ಅಂತ ಬರುತ್ತೆ. ಆ ಡಿ ನಂಬರಿಂದ ಏನು ಮಾಡ್ಕೊಂಡಿದ್ರು, ಆ ಡಿ ನಂಬರ್ ಮುಖಾಂತರ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಡೇಟಾ ತೊಕೊಂಡು ಆರ್ ಡಿ ನಂಬರ್ ಟ್ಯಾಲಿ ಮಾಡ್ಕೊಂಡು ಬಿಟ್ಟಿದ್ರು. ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏಕೆ ಮಾಡ್ತಾರೆ, ಜಸ್ಟ್ ನೀವು ಏನಾದರೂ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ರೆ, ಅವ್ರು ಸಬ್ಮಿಟ್ ಮಾಡಿದ್ರೆ ಆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ, ಯಾವುದೇ ಒಂದು ತಪ್ಪು ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡಿಲ್ಲ, ಆ ಒಂದು ರೀಸನ್ಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತೈತೆ. ಸೊ ಇವಾಗ ಈ ರೀತಿ ಕೆಲವೊಂದು ಏನೆಲ್ಲ ಇಂಪಾರ್ಟೆಂಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ಇದ್ದು ಅವ್ರು ಆನ್ಲೈನ್ ಅವರಾಗೆ ವೆರಿಫೈ ಮಾಡ್ಕೊಂಡು ಬಿಟ್ಟಿದ್ರು. ಸೊ ಮೋಸ್ಟ್ಲಿ ಲಾಸ್ಟ್ ಇಯರು ಆನ್ಲೈನೇ ವೆರಿಫಿಕೇಷನ್ ನಡೆದಿತ್ತು, ಬಟ್ ಏನಾಗುತ್ತೆ, ಕೆಲವೊಂದು ಸರ್ಟಿಫಿಕೇಟ್ಸ್ ಇರುತ್ತೆ ಅವ್ರ ಕೆಲವೊಂದು ಡಾಕ್ಯುಮೆಂಟ್ಸ್ ಇರುತ್ತೆ, ಆನ್ಲೈನ್ ವೆರಿಫೈ ಮಾಡೋಕೆ ಬರೋಂಗಿಲ್ಲ. ಲೈಕ್ ಈಗ ಡಾಕ್ಯುಮೆಂಟ್ಸ್ ಇತ್ತು 7 ಇಯರ್ ಸ್ಟಡಿ ಸರ್ಟಿಫಿಕೇಟು, ಇದು ತುಂಬ ಡಿಫಿಕಲ್ಟ್ ಆಗುತ್ತೆ ಆನ್ಲೈನ್. ಇವಾಗ ಈ ಸಾಕಷ್ಟು ಜನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ, ಕೆಲವೊಬ್ಬರು ಸ್ಕ್ಯಾನ್ ಕರೆಕ್ಟಾಗಿ ಮಾಡೋಂಗಿಲ್ಲ. ಅದಕ್ಕಾಗಿ ಇದಕ್ಕೆ ಏನು ಮಾಡಿದರು ಲಾಸ್ಟ್ ಇಯರ್ ಅಂದರೆ, ಒಂದು ಹೊಸ ಸಿಸ್ಟಮ್ ತೆಗೆದರು. ಫಸ್ಟ್ ಟೈಮು ಬಿ ಓ ಆಫೀಸಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದರು. ಲಾಸ್ಟ್ ಟೈಮು ಬಿ ಓ ಆಫೀಸಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿತ್ತು. ಅದರಲ್ಲಿ ಏನು ಮಾಡಿದರು, ಬಿ ಓ ಆಫೀಸರ್ಸು ಕೆಲವೊಂದು ಡಾಕ್ಯುಮೆಂಟ್ಸ್ ಸಚ್ ಆ್ಯಸ್ ನಿಮ್ಮದು 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟು, ಕನ್ನಡ ಮೀಡಿಯಂ ಸರ್ಟಿಫಿಕೇಟು, ರೂರಲ್ ಸರ್ಟಿಫಿಕೇಟು, ಆ್ಯಂಡ್ ನಿಮ್ಮದು SSLC ಏನೆಲ್ಲ ಡೇಟ್ ಆಫ್ ಬರ್ತ್ ಇರುತ್ತೆ, ಅವು ಕೆಲವೊಂದು ರ್ಯಾಂಕು, ಅವೆಲ್ಲ ಏನೆಲ್ಲ ಡಾಕ್ಯುಮೆಂಟ್ಸ್ ಇತ್ತು, ಅವು ಏನೆಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇತ್ತು, ಅವರಾಗಿ ಆಫ್ಲೈನ್ ವೆರಿಫೈ ಮಾಡಿದರು. ಓಕೆ, ಈ ರೀತಿ ಪ್ರೊಸೆಸ್ ಆಗಿತ್ತು. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಆನ್ಲೈನ್ ಇತ್ತು, ಏನೆಲ್ಲ ಆಫ್ಲೈನ್ ಇತ್ತು ಅಂತ ಒಂದು ಲಿಸ್ಟ್ ಇದೆ ನಂತರ. ಆ ಲಿಸ್ಟ್ ಮುಖಾಂತರ ನೋಡಿದರೆ, ಇವಾಗ ನಿಮ್ಮ ವೆರಿಫಿಕೇಷನಲ್ಲಿ ನಿಮ್ಮ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ವೆರಿಫೈ ಆಗುತ್ತೆ. ಅದು ಏನು ಮಾಡಿದರು, ಕೆ ಇವ್ರು ಅವರಾಗಿ ಆನ್ಲೈನ್ ಮಾಡ್ಕೊಂಡು ಬಿಟ್ಟಿದ್ರು. ಲೈಕ್ ಅವ್ರ ಹತ್ರನೇ ಡೇಟಾ ಇರುತ್ತೆ, ಚೆಕ್ ಮಾಡ್ತಾರೆ ಈ ಡೇಟಾ ಸಬ್ಮಿಟ್ ಮಾಡಿ ಕರೆಕ್ಟ್ ಇದೆ ಇಲ್ಲ ಅಂತ, ಅದು ಚೆಕ್ ಆಗಿ ಮಾಡಿಬಿಟ್ಟಿದ್ರು. ಅಡ್ಮಿಷನ್ ಟಿಕೆಟ್ ಅದೇ ರೀತಿ ಚೆಕ್ ಮಾಡಿಬಿಟ್ಟಿದ್ರು. SSLCದು ಏನೆಲ್ಲ ಡೇಟ್ ಆಫ್ ಬರ್ತ್, ನಿಮ್ಮ SSLC ಮಾರ್ಕ್ಸ್ ಕಾರ್ಡಿಂದ ನಿಮ್ಮ ಡೇಟ್ ಆಫ್ ಬರ್ತ್ ತೊಗೋತಾರೆ ಆ್ಯಕ್ಚುಲಿ. ಅದು ಏನು ಮಾಡ್ಕೊಂಡು ಬಿಟ್ಟಿದ್ದು ಅಂದರೆ, ನಿಮ್ಮ SSLC ಮೇಲೆ ಒಂದು ರಿಜಿಸ್ಟರ್ ನಂಬರ್ ಇರುತ್ತೆ. ಓಕೆ, ನಿಮ್ಮ ರೂಲ್ ನಂಬರ್ ಇರುತ್ತೆ. ಆ ರೂಲ್ ನಂಬರು ನಿಮ್ಮ ಲೈಕ್ ನೀವು SSLCಯಿಂದ ಇದ್ದರೆ, SSLCಯಿಂದ ಡೇಟಾ ತೊಕೊಂಡು ಅವರು ಈ ರಿಜಿಸ್ಟರ್ ನಂಬರ್ ಕರೆಕ್ಟ್ ಇದೆ ಇಲ್ಲಂತ, ಇದು ಏನೆಲ್ಲ ಮಾರ್ಕ್ಸ್ ಅಪ್ಲೋಡ್ ಮಾಡಿದ್ರೆ ಕರೆಕ್ಟ್ ಇದೆ ಇಲ್ಲಂತ ಅವ್ರು ಅದೇ ರೀತಿ ಆನ್ಲೈನ್ ವೆರಿಫೈ ಮಾಡ್ಕೊಂಡು ಬಿಟ್ಟಿದ್ರು. ಲೈಕ್ CBSEಯಿಂದ ಕೂಡ ಸೇಮ್ ಸಿನಾರಿಯೋ, ನೀವು CBSEಯಿಂದ ಬಂದಿದ್ದರೆ ನೀವು ಏನೆಲ್ಲ CBSEಯಿಂದ ನಿಮ್ಮದು ರೂಲ್ ನಂಬರ್ ಇರುತ್ತೆ, ಅವ್ರ ರಿಜಿಸ್ಟರ್ ನಂಬರ್ ಇರುತ್ತೆ, CBSEಯಿಂದ ಡೇಟಾ ತೊಕೊಂಡು ಅವ್ರು ಏನು ಮಾಡಿದರು, ಚೆಕ್ ಮಾಡಿದರು ಚೆಕ್ ಇದಕ್ಕೆ ಏನೆಲ್ಲ ನಂಬರ್ ಇವರು ಕೊಟ್ಟಿದ್ದಾರೆ ಕರೆಕ್ಟ್ ಇದೆ ಇಲ್ಲಂತ. ಇದೊಂದು ಪ್ರೊಸೆಸ್ ಆಗಿತ್ತು. ಆ್ಯಂಡ್ ಏನೆಲ್ಲ 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಇತ್ತು, ಲೈಕ್ ಅದು ನೀವು 7 ಇಯರ್ಸ್ ಕರ್ನಾಟಕದಲ್ಲಿ ಸ್ಟಡಿ ಮಾಡಿರೋ ಇಲ್ಲಂತ, ಅದು BA ಆಫೀಸಲ್ಲಿ ಆಗಿತ್ತು. ಆ BA ಅವರು ಕೂಡ ಆನ್ಲೈನೇ ಮಾಡಿದರು, ಅವ್ರ PCಯಲ್ಲಿ ಅವ್ರ ಡೆಸ್ಕ್ಟಾಪಲ್ಲಿ ಏನು ಮಾಡ್ತಾರೆ, ಅವ್ರು ಆನ್ಲೈನ್ ಮಾಡ್ತಾರೆ. ಇಟ್ ಇಸ್ ನಿಮಗೆ ನೀವು ಇಷ್ಟೆಲ್ಲ ಕೇಳ್ಕೋದು ಜರುತ್ತಿಲ್ಲ ಇವಾಗ. ಇವಾಗ ನೀವು ಏನು ಮಾಡಬೇಕಂದ್ರೆ, ಜಸ್ಟ್ ಅರ್ಥ ಮಾಡ್ಕೋಬೇಕು ಏನೆಲ್ಲ ನಿಮ್ಮದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್, ಲೈಕ್ 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟು, ಕನ್ನಡ ಮೀಡಿಯಮು, ರೂರಲ್ ಸರ್ಟಿಫಿಕೇಟ್, ಇವು ಮೇನ್ಲಿ BA ಆಫೀಸಲ್ಲಿ ಆಗುವಂಥ ಪಾಸಿಬಿಲಿಟಿ ಇದೆ ಈ ವರ್ಷ ಕೂಡ. ಓಕೆ, ಲೈಕ್ ನಿಮ್ಮದು ಕಾಸ್ಟ್ ಅವ್ರ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ನಾನು ಹೇಳಿದೆ, ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ನಿಮ್ಮ ಆರ್ಡಿ ನಂಬರ್ ಮುಖಾಂತರ ಅವ್ರು ಟ್ಯಾಲಿ ಮಾಡ್ಕೊಂಡು ಬಿಟ್ಟಿದ್ರು. 371 ಸರ್ಟಿಫಿಕೇಟ್ ಏನು ಮಾಡಿದರು, ರೆವಿನ್ಯೂ ಡಿಪಾರ್ಟ್ಮೆಂಟಿಂದನೇ ಆರ್ಡಿ ನಂಬರ್ ಮುಖಾಂತರ ವೆರಿಫೈ ಮಾಡಿಬಿಟ್ಟಿದ್ರು. SNQ ಕೋಟಾ, ಇದಕ್ಕೆ ಏನು ಮಾಡ್ತಾರೆ, ನಿಮ್ಮ ಇನ್ಕಮ್ ವೆರಿಫೈ ಮಾಡ್ತಾರೆ. ಇನ್ಕಮ್ ಯಾವ ರೀತಿ ವೆರಿಫೈ ಮಾಡಿದ್ರು, ನಿಮ್ಮ ಆರ್ಡಿ ನಂಬರ್ ಮುಖಾಂತರ ನಿಮ್ಮದು ಇನ್ಕಮ್ ಕೂಡ ಇಲ್ಲಿ ವೆರಿಫೈ ಮಾಡಿಬಿಟ್ಟಿದ್ರು. ಸೊ ಇದೊಂದು ಸಿಂಪಲ್ ವೇಲಿ ಓಕೆ ಇವ್ರು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಲಾಸ್ಟ್ ಇಯರು. ಈ ವರ್ಷ ಮೋಸ್ಟ್ಲಿ ಇದು ಕೂಡ ನಮಗೆ ಅನಿಸೋಗೆ BA ಆಫೀಸಲ್ಲಿ ನಡೀತೈತಿ. ಇಫ್ ದೇ BA ಆಫೀಸ್ ಅವ್ರು ರಸೈನ್ ಮಾಡಿಲ್ಲ ಈ ವರ್ಷ ಕೂಡ ಅಂದರೆ, ದೇ ಮೇ ಗೋ ವಿತ್ ಕಂಪ್ಲೀಟ್ ಆನ್ಲೈನ್. ಅಲ್ಲಿ ನಿಮಗೆ ನಿಮ್ಮದು ಏನಾದ್ರು ಸ್ಟಡಿ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆ ಅಪ್ಲೋಡ್ ಮಾಡಿ ನಿಮ್ಮ ವೆಬ್ಸೈಟಲ್ಲಿ, ನಿಮ್ಮ ಪೋರ್ಟಲ್ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಕೋವಿಡಲ್ಲಿ ಇರುವಂಗ 2021 ಈ ರೀತಿ ಮಾಡಿದರು. ಸೊ ಈ ರೀತಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಐ ಹೋಪ್ ಇದು ಕ್ಲಿಯರ್ ಆಗಿದೆ ಅಂತ.
ಆಫೀಷಿಯಲಿ ನೋಟಿಫಿಕೇಶನ್ ಬಂದಾಗ ಕೂಡ ನಿಮಗೆ ಇನ್ಫಾರ್ಮ್ ಮಾಡ್ತಿರ್ತೀವಿ ಏನೆಲ್ಲ ಪ್ರೊಸೆಸ್ ನೀವು ಮಾಡಬೇಕು ಡಾಕ್ಯುಮೆಂಟ್ ವೆರಿಫಿಕೇಷನ್ಕಂತ ಅದು ಕೂಡ ನಾವು ಅಪ್ಲೋಡ್ ಮಾಡ್ತಿರ್ತೀವಿ ನಮ್ಮ ಚಾನಲಲ್ಲಿ. ಸೊ ಫಸ್ಟ್ ಟೈಮ್ ಬಂದವರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವೀಡಿಯೋಗೆ ತಪ್ಪದೆ ಲೈಕ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.